السلام عليكم ورحمة الله وبركاته. بسم الله الرحمن الرحيم. الحمد لله رب العالمين، والصلاة والسلام على سيدنا محمد خاتم النبيين وعلى آله وصحبه أجمعين، أما بعد. ವೇದಿಕೆ ಇಲ್ಲಿ ಆಸೀನರಾದಂತಹ ಬಹುಮಾನ್ಯರಾದ ಸುಲ್ತಾನುಲ್ ಉಲಮಾ ಎಪಿ ಉಸ್ತಾದರವರ ಸುಪುತ್ರ ಎಪಿ ಅಬ್ದುಲ್ ಹಕೀಂ ಅಜ್ಹರಿ ಉಸ್ತಾದರವರೇ, ಅದೇ ರೀತಿ ಕರ್ನಾಟಕ ರಾಜ್ಯ ಸುನ್ನಿ ಭಜನ ಸಂಘ ಎಸ್ಒಎಸ್ ಇದರ ಉಪಾಧ್ಯಕ್ಷರು, ಮಾಜಿ ಪ್ರಧಾನ ಕಾರ್ಯದರ್ಶಿಯಾಗಿರುವ ಡಿಕೆ ಉಮರ್ ಸಕಾಫಿ ಗಂಬಳಬೆಟ್ಟು ಹಾಗೂ ಇನ್ನಿತರ ನಾಯಕರೇ, ಉಲಮಗಳೇ, ಪ್ರೀತಿಯ ಮಿತ್ರರೇ, ಕಾರ್ಯಕರ್ತರೇ, ಮರ್ಕಜ್ ಸಕಾಫತಿ ಸುನ್ನಿಯ ಎಂಬ ವಿಶ್ವೋತ್ತರ ಸಂಸ್ಥೆಯ 40ನೇ ವಾರ್ಷಿಕ ಮಹಾಸಮ್ಮೇಳನ ರೂಬಿ ಸಮ್ಮೇಳನ ಇನ್ಶಾಅಲ್ಲಾ ಜನವರಿ 4, 5, 6, 7 ತಾರೀಖುಗಳಲ್ಲಿ ಕಲ್ಲಿಕೋಟೆಯಲ್ಲಿ ನಡೆಯಲಿಗಿದೆ. ಅದರ ಪ್ರಚಾರಾರ್ಥವಾಗಿ ಬಹುಮಾನ್ಯರಾದ ಹಕೀಂ ಉಸ್ತಾದ್ರವರ ನೇತೃತ್ವದಲ್ಲಿ, ಅವರ ನಾಯಕತ್ವದಲ್ಲಿ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಕೊಡಗು ಈ ಮೂರು ಜಿಲ್ಲೆಗಳಲ್ಲಿ ಹಾದು ಹಾಗೂ ಹೋಗುವಂತಹ ಒಂದು ಶೈಕ್ಷಣಿಕ ಯಾತ್ರೆಯನ್ನ ಇದರ ಪ್ರಚಾರಾರ್ಥವಾಗಿ ಹಮ್ಮಿಕೊಳ್ಳಲಾಗಿದೆ. ಇವತ್ತು ಬೆಳಿಗ್ಗೆ ಕುಂದಾಪುರ ಸೈಯದ್ ಯೂಸುಫ್ ವಲಿಯುಲ್ಲಾಹಿ ಕದ್ದಸುಲ್ಲಾಹು ಸರ್ರಹುಲ್ ಅಜೀಜ್ ಮಹಾನುಭಾವರ ದರ್ಗಾ ಜಿಯಾರತ್ನೊಂದಿಗೆ ಆರಂಭಗೊಂಡ ಈ ಶೈಕ್ಷಣಿಕ ಯಾತ್ರೆ ಇದೀಗ ಕನ್ನಂಗಾರ್ ಎಂಬ ಚರಿತ್ರೆ ಪ್ರಸಿದ್ಧವಾದ ಈ ಊರಲ್ಲಿ ನಡೆಯುತ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಮರ್ಕಜ್ನ ಕುರಿತು ಮತ್ತು ಎಪಿ ಉಸ್ತಾದರ ಕುರಿತು, ಅಜ್ಹರಿ ಉಸ್ತಾದರ ಕುರಿತು ಒಂದು ಭಾಷಣವನ್ನ ಮಾಡಲು ಸದ್ಯ ನಾನು ಬಯಸುವುದಿಲ್ಲ, ಕಾರಣ ಸಮಯದ ಅಭಾವ ಇದೆ. ಆದ್ದರಿಂದ ಹೆಚ್ಚೇನು ಭಾಷಣ ಮಾಡದೆ ಒಂದೇ ಒಂದು ಕಾರ್ಯವನ್ನ ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಮರ್ಕಜ್ ಎಂಬ ವಿಶ್ವ ಪ್ರಸಿದ್ಧ ಆ ಒಂದು ಸಂಸ್ಥೆ ಸುಮಾರು 10,000 ಸಕಾಫಿಗಳು ಮರ್ಕಜ್ನಲ್ಲಿ ವ್ಯಾಸಂಗ ಮಾಡಿ ಬಿರುದನ್ನ ಪಡೆದುಕೊಂಡಿದ್ದಾರೆ. ಅದರಲ್ಲಿ ಸುಮಾರು 1,000 ಸಕಾಫಿಗಳು ನಮ್ಮ ಕರ್ನಾಟಕದವರು. ಅದೇ ರೀತಿ ಇನ್ನಿತರ ತಮಿಳ್ನಾಡು ಹಾಗೂ ಇನ್ನಿತರ ಹಲವು ರಾಜ್ಯಗಳ ವಿದ್ಯಾರ್ಥಿಗಳು ಕೂಡ, ವಿದ್ವಾಂಸರು ಕೂಡ ಅದರಲ್ಲಿದ್ದಾರೆ. ಭಾರತ ರಾಷ್ಟ್ರದ ಎಲ್ಲಾ ರಾಜ್ಯಗಳಿಂದಲೂ ಮರ್ಕಜ್ಗೆ ವ್ಯಾಸಂಗಕ್ಕಾಗಿ, ದೀನಿ ಶಿಕ್ಷಣಕ್ಕಾಗಿ ಎಲ್ಲಾ ರಾಜ್ಯಗಳ ವಿದ್ಯಾರ್ಥಿಗಳು ಕೂಡ ಅಲ್ಲಿ ಬರುತ್ತಾ ಇದ್ದಾರೆ. ಕೇವಲ ಒಂದು ಶರೀಯತ್ ಕಾಲೇಜ್ ಮಾತ್ರ ಅಲ್ಲ ಮರ್ಕಜ್ನ ಸೇವೆ. ಶಿಕ್ಷಣದ ಎಲ್ಲಾ ಸ್ತರಗಳಲ್ಲಿಯೂ, ಎಲ್ಲಾ ದಿಶೆಗಳಲ್ಲಿಯೂ ಮರ್ಕಜ್ ತನ್ನ ಕಾರ್ಯಾಚರಣೆಯನ್ನ ವಿಸ್ತರಿಸಿದೆ. ಸುಮಾರು 25,000 ವಿದ್ಯಾರ್ಥಿಗಳು ಒಂದೇ ಕ್ಯಾಂಪಸ್ನೊಳಗೆ ಮರ್ಕಜ್ನಲ್ಲಿ ಕಲಿಯುತ್ತಾ ಇದ್ದಾರೆ. ಅಂತ ವಿಶ್ವೋತ್ತರ ಒಂದು ಸಂಸ್ಥೆ ಸುಮಾರು 1,500 ಯತೀಮ್ ಮಕ್ಕಳು ಮರ್ಕಜ್ನ ಅಧೀನದಲ್ಲಿ ಕಲಿಯುತ್ತಾ ಇದ್ದಾರೆ. ಇಂತಹ ಒಂದು ಸಂಸ್ಥೆ 1,500 ಯತೀಂ ಮಕ್ಕಳನ್ನ ಪೋಷಿಸಿಕೊಂಡು ಅವರಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನ ಒದಗಿಸಿಕೊಂಡು ಅನಾಥ ಮಕ್ಕಳನ್ನ, ಯತೀಂ ಮಕ್ಕಳನ್ನ ಪೋಷಿಸುವಂತಹ ಒಂದು ಸಂಸ್ಥೆ ಜಗತ್ತಿನಲ್ಲಿ ಬೇರೆ ಇರ್ಲಿಕ್ಕಿಲ್ಲ ಎಂಬುದಾಗಿದೆ
ನನ್ನ ಭಾವನೆ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ಆ ಮರ್ಕಜ್ನ 40ನೇ ವಾರ್ಷಿಕ ಮಹಾಸಮ್ಮೇಳನ ಬರುವ ತಿಂಗಳು 4, 5, 6, 7 ದಿನಾಂಕಗಳಲ್ಲಿ ನಡೆಯುವಾಗ ನಿಮ್ಮೆಲ್ಲರನ್ನು ಕೂಡ ಆ ಮಹಾಸಮ್ಮೇಳನಕ್ಕೆ ಆಹ್ವಾನಿಸಲಿಕ್ಕಾಗಿ, ಮರ್ಕಜ್ನ ಕುರಿತು ಪರಿಚಯಪಡಿಸಲಿಕ್ಕಾಗಿ ಬಹುಮಾನ್ಯರಾದ ಮರ್ಕಜ್ನ ಶಿಲ್ಪಿ ಎಪಿ ಉಸ್ತಾದ್ ಸುಪುತ್ರ, ಬಹುಮಾನ್ಯರಾದ ಎಪಿ ಅಬ್ದುಲ್ ಹಕೀಂ ಅಜ್ಹರಿ ಉಸ್ತಾದ್ ರವರು ನಿಮ್ಮ ಊರಿಗೆ ಬಂದಿದ್ದಾರೆ. ಆದ್ದರಿಂದ ನೀವೆಲ್ಲರೂ ಕೂಡ ಆ ಮಹಾಸಮ್ಮೇಳನದಲ್ಲಿ ಭಾಗಿಯಾಗಿ ಭಾಗವಹಿಸಿಕೊಂಡು ಮರ್ಕಜ್ ಮತ್ತು ಅದರ ಚಟುವಟಿಕೆಗಳನ್ನ, ಅದರ ಕಾರ್ಯಾಚರಣೆಗಳನ್ನ ನೇರವಾಗಿ ಕಾಣಬೇಕೆಂದು ನೋಡಬೇಕೆಂದು ಈ ಒಂದು ಸಂದರ್ಭದಲ್ಲಿ ವಿನಂತಿಸುತ್ತಾ ಈ ಒಂದು ಸಂಗಮಕ್ಕೆ ಎಲ್ಲಾ ವಿಧ ಮಂಗಲಾಶಂಸೆಗಳನ್ನ ಹಾರೈಸಿಕೊಂಡು ಅವಕಾಶ ಕೊಟ್ಟ ಕಾರ್ಯಕರ್ತರಿಗೆ ಎಲ್ಲಾ ವಿಧದ ಕೃತಜ್ಞತೆಗಳನ್ನ ಅರ್ಪಿಸಿಕೊಂಡು ನನ್ನೆರಡು ಮಾತುಗಳನ್ನ ಕೊನೆಗೊಳಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.